ಗುರುಜಿಯವರೇ, ತುಲಾರಾಶಿಗೆ ಹೇಗಿದೆ ಈ ವರ್ಷದ ಯುಗಾದಿ ಭವಿಷ್ಯ? ತುಲಾರಾಶಿಗೆ ಸಿಹಿ ಸುದ್ದಿ, ಯಾಕಂದರೆ ಗುರುಬಲ 22ನೇ ತಾರೀಕು ಏಪ್ರಿಲ್ಗೆ ಗುರುಬಲ ಪ್ರವೇಶ. ಸೊ ಗುರುಬಲ ಬರ್ತಾನೆ ಅವ್ರಿಗೆ ವೃದ್ಧಿ, ಸಂಕಟಗಳು ದೂರ ಆಗುತ್ತೆ. ಅದು ಗುರುಬಲ ಬರ್ತಾನೆ ಅವರ ಆಕಾಂಕ್ಷೆಗಳು. ಶುಕ್ರಬಲನೂ ಇದೆ, ಪಂಚಮ ಶನಿ ಇದೆ, ಸಂತಾನ ವಿಳಂಬ ಆಗೋದು. ತುಲಾರಾಶಿಗೆ 5ರಲ್ಲಿ ಶನಿ, ಸೊ ಶನಿ ಮಹಾತ್ಮನಿಷ 6ನೇ ಶನಿ ಬಂದಾಗ ಇನ್ನೂ ಒಳ್ಳೆಯದಾಗುತ್ತೆ. ಸೊ ಶನಿ ಶಾಂತಿ ಮಾಡ್ಕೊಂಬಿಟ್ರೆ ತುಲಾರಾಶಿಗೆ ಗುರುಬಲ ಬಹಳ ಶುಭಕರ. ಪರಿಹಾರ, 18ನೇ ತಾರೀಕು ಅಕ್ಟೋಬರ್ಗೆ ಕಾವೇರಿ ತೀರ್ಥೋದ್ಭವವಾಗುತ್ತೆ, ತುಲಾ ಸೂರ್ಯ ಪ್ರವೇಶವಾಗುತ್ತೆ, 1 ಗಂಟೆ 29 ನಿಮಿಷ. ಅಂಥ ನದಿ ಸ್ನಾನ ಹೋದ ಅಸಾಧ್ಯವಾದರೆ ಕಾವೇರಿಗೆ ಹೋಗೋದು, ಇಲ್ಲ ಮನೆಯಲ್ಲೇ ಸ್ನಾನ ಮಾಡುವಾಗ ಪರಿಹಾರಕ್ಕೆ ಹರ ಹರ ಗಂಗೆ, ಗಂಗೆ ಹೆಚ್ಚೆ ಮನೆ ಹೆಚ್ಚೆ ಗೋದಾವರಿ ಅಂತ ಹೇಳ್ಕೊಂಬಿಟ್ರೆ ತುಂಬ ಶುಭವಾಗುತ್ತೆ. ಆಮೇಲೆ ಓಂ ಹ್ರಾಂ ಹಿರಣ್ಯ ಗರ್ಭಾಯ ನಮಃ ಈ ಮಂತ್ರ ಹೇಳ್ಕೊಳ್ಳೋದು, ಪರಶುರಾಮ ಲೀಲೆಯನ್ನು ಮಾಡ್ಬೋದು, ಜೈನರಲ್ಲಿ ಪುಷ್ಪದಂತ ತೀರ್ಥಂಕರ ಜಪ ಮಾಡೋದು, ಮತ್ತು ಅವರೇಕಾಳನ್ನು ದಾನವಾಗಿ ಕೊಡೋದು. ಶುಭ ಸಂಖ್ಯೆ ಮತ್ತು ಬಣ್ಣ 6, 9. ಶುಕ್ರನಿಗೆ ಪುನಃ ಹೇಳಿದ ರೇನ್ಬೋ ಕಲರು, ಟೆಕ್ನಿಕ್ ಕಲರ್ಸು, ಸೌಂದರ್ಯ ಪ್ರಿಯರು, ಅಲಂಕೃತವಾದಂಥ ಕಾರ್ಗಳು, ಪೇಂಟರ್ಸು, ಇಂಥದ್ದೆಲ್ಲ ಉಪಯೋಗ ಮಾಡಿದ್ರೆ ರಂಗಗಳಲ್ಲಿ ಶುಭವಾಗ್ತದೆ.